ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಆಶಾಂಕುಶಧರ ನಮೋ ನಮೋ. ಕೌಶಿಕ ವಾಹನ ನಮೋ ನಮೋ. ಆಶಾಪುಷಧರ ನಮೋ ನಮೋ. ಕೌಶಿಕ ವಾಹನ ನಮೋ ನಮೋ. ಲೋಕರಹಿತ ನೀ ಕೃಪಾ ಮಹೇಶ್ವರ ವರಸುತ ನಿನಗೆ ನಮೋ ನಮೋ. ಲೋಕರಹಿತ ನೀ ಉಮಾ ಮಹೇಶ್ವರ ವರಸುತ ನಿನಗೆ ನಮೋ ನಮೋ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ. वरदरं शशिवर्णं चतुर्भुजं प्रसन्नवदनं ध्याये विघ्नोपशान्त्यै गजाननं पद्मार्कं गजाननं पद्मार्कम् अनेकमुक्तं भक्ताः गजवदना बेढुवे गौरी तनया चिरगवंदिता सुजनर परे वरे गजवदना बेढुवे गजवदना बेढुवे गौरी तनया चिरगवंदिता
ಸರಸಿದಲಾಪತಿ ಪುರಂದರ ವಿಠಲನ ಸರಸಿದಲಾಪತಿ ಪುರಂದರ ವಿಠಲನ ಸಿರುತಲಿ ನೆಲವಂತೆ ಜಯ ಮಾಡೋದಂತೆ ಸಿರುತಲಿ ನೆಲವಂತೆ ಜಯ ಮಾಡೋದಂತೆ ಭಗವದನ ಬೇಡುವೆ ಗೌರಿ ತನಕ ಜಗವಂದಿತನೆ ಸುಜನರ ಪೊರೆವರೆ ಭಗವದನ ಬೇಡುವೆ ಬೇಡುವೆ ಬೇಡುವೆ. ಕನ್ನಡ ನಾಡಿನ ಚಿನ್ನದ ಬೀಡಿನ ಸಿರಿಗಂಧದ ನಾಡಿನ ಕಲಾ ಪ್ರೇಮಿಗಳಿಗೆ ಸ್ವಾಗತ ಸುಸ್ವಾಗತ. ಶ್ರೀ ಶ್ರೀ ಪಟ್ಟದಲಮ್ಮನ ಕೃಪಾಪೋಷಿಕ ನಾಟಕದವರಾದ ನಾವು ಈ ರಾತ್ರಿ ಮಹಾದೇವಪುರದ ಗ್ರಾಮದಲ್ಲಿ ವಂಡರಬಾಳು ದಿವಂಗತ ಎನ್ ನಿಂಗರಾಜು ಅರಸವರಿಂದ ವಿರಚಿತವಾದ ದಕ್ಷಯಜ್ಞ ಗುರುವಿನ ಭೃಗುವಿನ ಗರ್ವಭಂಗ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಕಲಾವಿದನಿಗೆ ತಮ್ಮ ಚಪ್ಪಾಳೆಯ ಸ್ಫೂರ್ತಿ ಹಾಗೂ ಶಕ್ತಿ. ಜೈ ಹಿಂದ್ ಕರ್ನಾಟಕ ಮಾತೆ. ದೇವಮ್ಮ ದೇವ ಬಾರೋ ಮಮ್ಮಿ ಮಲಯಾಮ ದೇವ ಬಾರೋ ದೇವ ಬಾರೋ ಸ್ವಾಮಿ ಮಲಯಾಮ ದೇವ ಬಾರೋ ಏಳು ಮಲೆಯ ಮೆರೆದು ನಡು ಮಲೆಯಲ್ಲಿ ನೆಲೆಗೊಂಡು ನಡು
ಮಾದೇವ ಬಾರೋ ಸ್ವಾಮಿ ಮಲಯಾಮ ದೇವ ಬಾರೋ ಏನೇನು ಮಲೆಯೆಲ್ಲರೂ ನಡು ಮಲೆಯಲ್ಲಿ ನೆಲಗೊಂಡು ಏನೇನು ಮಲೆಯ ನೆಲಗೋ ನಡು ಮಲೆಯಲ್ಲಿ ನೆಲಗೊಂಡು ನಗು ನಗುತ್ತ ಕುಳಿತಿರುವ ದೇವ ಮದೇವ ಬಾರೋ ಸ್ವಾಮಿ ಮಲಯಾಮ ದೇವ ಬಾರೋ ದೇವ ಮದೇವ ಬಾರೋ ಮಲಯಾಮ ದೇವ ಬಾರೋ जय जय जालवर्णा जय जय ज्योतिलीलाय जय जय जागरहिताय ಆದಿಶಕ್ತಿ ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಈ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪನಾಗಿ ಕಾಣುತ್ತಿರುವೆ. ಈ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇ ಏಕೆ ವಾಸ ಮಾಡಬೇಕು? ನೀನು ರೂಪಾಕಾರವಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯಿಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಅದು ನಿಶ್ಚಯವೇ ದೇವ? ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ನಲಿದಾಡು
ಪ್ರೇಮದ ಪ್ರಿಯಕರ ರಾಣಿ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮಣಿಯುತ ಜಾಲಿಸಿ ನನಗಾಗಿ ಕುಳಿತ ಮಣಿಯುತ ಜಾಲಿಸಿ ನನಗಾಗಿ ಕುಳಿತ ತಡೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ಅಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ಅಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ಅಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ಕಳೆಯುತ್ತ ಭುವನವ ಗಲು ಗಲು ಎನ್ನುತ್ತ ಕಳೆಯುತ್ತ ಭುವನವ ಗಲು ಗಲು ಎನ್ನುತ್ತ ನೆಲೆಬೇರಿ ಬಾ ನಲಿದಾಡು ಬಾ ಇನಿ ಎಳೆ ಮನದೊಳು ಗಲು ಗಲು ಎನ್ನುತ್ತ ಇಲಿಯಲೆ ಮನದೊಳು ಗಲು ಗಲು ಎನ್ನುತ್ತ ನೆಲೆಬೇರಿ ಬಾ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮ ಅದೇಕಿ ರೂಪಾಕಾರವಾಗಿ ಮೈದೂರಿ ಬಿಟ್ಟಿರಿ? ದೇವಿ ನಿನ್ನ ಶಕ್ತಿಯಿಂದ ಕೂಡಿದ ಈ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರಳು ಸಲ್ಲವಿಲ್ಲ ಈ ಅಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನೀವು ನಡೆದುಕೊಳ್ಳಬೇಕು. ಈ ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದು ಕನಸು. ನೆನಸು ಸ್ವಾಮಿ, ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರುಳೆ ಉರುಳಿಸುವೆನು ಮತ್ತೆ ಮನಮೋಹನಾಂಗಿಯಾಗಿ ತಿರುಗಿ ತಿರುಗಲೇಕೆನ್ನು ಬಾದರುಳೆ ಮರಗಿ ಮರಗಲೇಕಿನ ನಿಂತಿರ್ಪೆ ಶೃಂಗಾರ ಹರಳಿ. ದೇವಿ ವೇದಾಗಮ ಶಿವೇ ಸಂಪೂರ್ಣ ರಾಜೇಶ್ವರಿ ಪ್ರಿಯೇ ಅನ್ನಪೂರ್ಣ ಓಂಕಾರಿಣಿ ಬಾದಾಕ್ಷಾಯಿನಿ ಓಂಕಾರಿಣಿ ಬಾದಾಕ್ಷಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದಕಾರಿಣಿ ಮಮ ಪ್ರೇಮ ವರ್ಷಿಣಿ ಆನಂದಕಾರಿಣಿ ಓಂಕಾರಿಣಿ ಬಾದಾಕ್ಷಾಯಿನಿ ತ್ರಿಪುರ ಸುಂದರಿ ಪಾರಾಜೇಶ್ವರಿ ಶಿವನೊಲಿ ಮೇಯಲಿ ನಲಿದಾದೆ ಶಿವನಾರಿ ತ್ರಿಪುರ ಸುಂದರಿ ಪಾರಾಜೇಶ್ವರಿ ಶಿವನೊಲಿ ಮೇಯಲಿ ನಲಿದಾದೆ ಶಿವನಾರಿ ಬಾರ ಮೈದೋರು ಶಿವಶಂಕರಿ ಬಾರ ಮೈದೋರು ಶಿವಶಂಕರಿ
ನಡೆಯುತ್ತ ಬಾರೆ ನೆಲೆಯುತ್ತ ಬಾರೆ ಓಂಕಾರನಾದದಲ್ಲಿ ಬಹು ಪ್ರೇಮದಿಂದ ನೀ ಅರ್ಥವಾಗು ಈ ನನ್ನ ದೇಹದಲ್ಲಿ ಓಂಕಾರಿಣಿ ಸದಾಸಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದಕಾರಿಣಿ ಮಮ ಪ್ರೇಮ ವರ್ಷಿಣಿ ಆನಂದಕಾರಿಣಿ ಓಂಕಾರಿಣಿ ಸದಾಸಾಯಿನಿ. ನೀ ನೋಡು ದೇವಿ, ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸುತ್ತ ದೇವ. ಆದರೆ ಹೆಚ್ಚಿನ ಕುಂದಿನ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಮಾನಸ ಬ್ರಹ್ಮದಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು ದೇವ. ಅವರೆಲ್ಲಿ ಕಂಗಾಣದಿರಿಪ್ರಿಯ ಬ್ರಹ್ಮಾಂಡದಲ್ಲಿ? ಅತ್ತ ನೋಡು ದೇವಿ, ನನ್ನ ಸತ್ವ ರಾಜಸ ಅತ್ತ ನೋಡು ದೇವಿ, ನನ್ನ ತಸ್ವ ರಾಜಸ ತಮೋಗುಣಗಳ ಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ದೇವ, ಅದಾರು ದೇವ? ರತ್ನಾಂಬರವನ್ನು ಧರಿಸಿ ರತ್ನ ಪೀಠದ ಮೇಲೆ ಕುಂಕುಮ ಕಾಂತಿಯಿಂದ ರಂಜಿಸಿರುವ ಆ ಪರಮದೇವರುಗಳು ಅವರೇ ನನ್ನ ಪವಿತ್ರ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗೇಯ, ಭಾರದ್ವಾಜ, ಗೌತಮ ಬ್ರಹ್ಮರುಗಳು. ಅದಾರು ಸ್ವಾಮಿ? ಪಟ್ಟಮುಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದ್ರಿಯ ಪ್ರಕಾಶದಿಂದ ರಂಜಿಸುತ್ತಿರುವ ಆ ಪರಮದೇವರುಗಳು. ಅವರೇ ಪವಿತ್ರ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗೇಯ, ಭಾರದ್ವಾಜ, ಗೌತಮ ಬ್ರಹ್ಮರುಗಳು. ದೇವ, ಅವರ ಧರ್ಮವನ್ನು ಪರೀಕ್ಷೆ ಮಾಡುವುದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿರುವೆ ಪರಮಾತ್ಮ? ಹೇಳುವೆನು. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವನದ ನೀಲ ಹಸ್ತಿಯ ಮೈ ಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ನನ್ನ ಸ್ವಾಭಿಮಾನಿಗಳೇ, ನನ್ನ ಹತ್ತಿರ ಆ ದೇವಬ್ರಹ್ಮರುಗಳೇ, ಆಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ದೇವ, ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನು ನೋಡುವುದೆಷ್ಟು ದಕ್ಷತೆಯಿಂದ ಸೋಣತಂಬರವನ್ನು ಧರಿಸಿ ದಂತ ಪೀಠದ ಮೇಲೆ ತುದ್ಗಾಂಬುದ ಗಾಂಭೀರ್ಯವನ್ನು ಧಿಕ್ಕರಿಸಿ ಸಮಂತಕ ಮೈ ಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷಬ್ರಹ್ಮನು. ಅವರ ಧರ್ಮವನ್ನು ಪರೀಕ್ಷೆ ಮಾಡುವುದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿದೆಯೇ ದೇವ? ಅವರು ನಿನ್ನ ಮುನ್ನಿನ ಛಾಯಾಶಕ್ತಿಗಳು. ಬೆಲವೆಣ್ಣಂ ಪಡರಿಂ ಚೆಲುಪೆಣ್ಣೆ ಇಡಿ ಮಿಡಿತ ಚೆಲುಕೇಸ ಮಿಡಿತಾಗೆ ಮುದ್ರಿಕೆಯ ನಡುಬಳಕೆ ಮಂದಾರ ವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆನೀಂ ಆದಿಶಕ್ತಿ. ಆಹಾ, ಆ ಚೆಲುವೆ ನಿಮಗೆ ತಾಮ್ ಶಿವನೆಸರಿಗಿದು ಚಂದಿಲ್ಲ ಪರಪೆಣ್ಣ. ಚಂದ ಚಂದ ಪೆಣ್ಣಂ ನೋಡೆ ಅಂದ ಅಂದದ ಕಲೆಪುಟ್ಟುಗಂ. ದೇವ, ಶಿವಕಲೆಗಿಂತ ಶಿರಬಾಗುವೆ ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಡದಿಯ ಮಾಯಾ. ಶಿವಶಕ್ತಿಯೇ ನಮಸ್ಕರಿಸಿ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಪ್ರಪಂಚದ ಜನರ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಮಾಡುತ್ತಿರುವನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾಗಬೇಕಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಆನಂತರ ನಾನೀಗಲೇ ಬ್ರಹ್ಮಾಂಡದ ಅಷ್ಟತಳ ಪರ್ವತದ ಕಳಸ ಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ನಿಮ್ಮ ಅಪ್ಪಣೆಯಂತೆ ಆದಿಶಕ್ತಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತು? ನೋಡಿದೆನು ಪರಮಾತ್ಮ. ಈಗ ನನ್ನ ಮನಸ್ಸು ಲೀಲಾ ಭವನವಾಗಿ ಹೋಯಿತು. ಆ ಭುವನ ಭವನದಲ್ಲಿ ನಲಿದಾಡು. ಓಡಾಡುವೆನು ಸ್ವಾಮಿ. ಈ ನನ್ನ ಶಿವನನ್ನೇ ಕೂಡಿ ನಲಿದಾಡು. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸದಿ ಬಾರೆ. ಹೃದಯವು ಸ್ವರ ಹಾಡಿ
ನಿನಗಾಗಿ ಬೆರೆಯುವ ಸತಿ ಬಾರೆ ಹೃದಯವು ಸ್ವರಾಡಿದೆ. ಕಾದಿದೆ ಚಂದ್ರನ ನಗೆಗಾಗಿ ಶೀತಲ ಕಿರಣದ ಸುಖ ಸ್ಪರ್ಶಕ್ಕೆ. ವೀಣೆಯು ಕಾದಿದೆ ವೈಣಿಕತೆ ತೋರನು ನೀಡುವ ನಾದದ ಆನಂದಕ್ಕೆ. ಸಂಭ್ರಮ ಮನದಲ್ಲಿ some
ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಜಯ
ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತತ್ ತತ್ತಾಂ ತಕ ದಿಮಿ ತಜಣು ತಕ ದಿಮಿ ತಜಣು ತಕ ದಿಮಿ ತಜಣು ತತ್ ತತ್ತ ತಕ ದಿಮಿ ತಕ ಜಣು ತತ್ ತತ್ತಾಂ ತಗಿಡ ತಗಿಡ ಜಣು ತತ್ ತತ್ತಾಂ ತತ್ ತತ್ತಾಂ ತತ್ ತತ್ತಾಂ ತತ್ತ ಕಿರ್ಗಿಡೆ ತತ್ತ ಕಿರ್ಗಿಡೆ ತತ್ತ ಕಿರ್ಗಿಡೆ ತತ್ತ ಕಿರ್ಗಿಡೆ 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 ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಾ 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 ತಂ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಾ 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 ತಂ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಜ್ಜಿಂ ತಕ ಜಿಂ ತಗಿಡ ಜಿಂ ತದಿಗಿಣತಂ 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 ತಜ್ಜಿಂ ತಕ ಜಿಂ ತಗಿಡ ಜಿಂ ತದಿಗಿಣತಂ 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 ತಜ್ಜಿಂ ತಕ ಜಿಂ ತಗಿಡ ಜಿಂ ತದಿಗಿಣತಂ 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 ದಯಾಮಯನಾದ ಶಂಕರ, ಮಳೆ ಬಿಸಿಲುಗಳ ತಾಪವನ್ನು ಸೈರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದನು. ನಿರಂಜನ ಮೂರ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಭಕ್ತಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯ್ಬಿಟ್ಟು ಕುಳಿತಿರುವುದು. ಎನ್ನ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲಿ ನಿಲ್ಲಬೇಡ ಸ್ವಾಮಿಯೇ. ಒಂದೆಲ್ಲ ಮನದಾಸೆಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು. ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ. ಗಜಧರ್ಮಾಂಬರ ಮಹೇಶ್ವರ, ಈಗೋ ನಿನಗೆ ನನ್ನ ಅನಂತ ನಮಸ್ಕಾರಗಳು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ಪರಮಾತ್ಮ, ನನಗೊಂದು ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆ. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಅನೇಕ ಪರಮಾತ್ಮ, ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು
ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರ ಮೆಚ್ಚಿಸಿದನ ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ. ನಿಜ ಭಕ್ತನನ್ನು ನಿರಾಕರಿಸದೆ ಸಂತಾನವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳಿ. ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ? ಪರಮಾತ್ಮ, ಗಂಡು ಮಕ್ಕಳ ಭಾಗ್ಯಕ್ಕಿಂತಲೂ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಆ ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಯಜ್ಞ ಫಲಗಳು ದೊರಕುವು. ಅವರು ಸುಪುತ್ರಿಯರಾದರೆ ಇಹಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಯರಲ್ಲಿ ಮೋಕ್ಷದ ಹಾದಿಯನ್ನು ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಯರಲ್ಲಿ ಗಂಡಿಗಿಂತಲೂ ಅಪಾರವಾಗಿದೆ. ಆದ್ದರಿಂದ ಆದಿಶಕ್ತಿಯ ಕಳಗಳುಳ್ಳ ಅನೇಕ ಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳಿ. ದಕ್ಷ ಬ್ರಹ್ಮ ಇನ್ನು ವಿವೇಕಕ್ಕೆ ಮೆಚ್ಚಿದನು. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿಯು. ಅದು ಆದಿಶಕ್ತಿಯು ಅನಂತ ರೂಪವನ್ನು ಹೊಂದಿ ಬಹು ಸುಂದರವಾಗಿ ಬರುತ್ತಿರುವ ನಿನ್ನ ಬಹುಮಂದಿ ಪುತ್ರಿಯರನ್ನು ನಿನ್ನ ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದಾವತಿಯೊಡನೆ ಸುಖವಾಗಿ ಬಾಳು ಕಂದ. ಧನ್ಯೋಸ್ಮಿ ಪರಮಾತ್ಮ, ಧನ್ಯೋಸ್ಮಿ. ತಥಾಸ್ತು. ಸರ್ವೇಶಂ ನಮಸ್ತೆ ಭೂತನಾಥಂ ನಮಸ್ತೆ ವಿಧಾತಂ ವಿಶ್ವನಾಥಂ ಮಹಾದೇವ ಮಹಾದೇವ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ. ಈ ಲೋಕವೇ ಶಿವಲೋಕವೆನಿಸಲಿ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ. ಈ ಲೋಕವೇ ಶಿವಲೋಕವೆನಿಸಲಿ. ಈ ಲೋಕವೇ ಶಿವಲೋಕವೆನಿಸಲಿ. ಮಹಾದೇವ ಮಹಾದೇವ. ನೋಡುವ ನೋಟ ಕೋಟಿ ಲಿಂಗವಾಗಿ
ಓಂಕಾರನಾದ ಸ್ವರೂಪನು, ನಿತ್ಯ ನಿರಂಜನ ಜಂಗಮನೂ ಆದ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಶಿವನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಅಣಿ ಮಾಡುತ್ತಿರುವನು. ಆದರೆ ಸಕಲ ಸುರ ಗಂಧರ್ವರಿಗೂ ತನ್ನ ಸುಪುತ್ರಿಯರನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ನಿರ್ಮಿಸಿರುವ ಕಲ್ಯಾಣ ಮಂಟಪವು ಆಹಾ ಆಹಾ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚು ಬರುವಂತೆ ಒಳೆಯುತ್ತಿರುವುದು. ಇರಲಿ, ನಾನೀಗಲೇ ವೈಕುಂಠಕ್ಕೆ ಹೋಗಿ ಈ ಸಮಾಚಾರವನ್ನು ಶ್ರೀಮನ್ನಾರಾಯಣನಿಗೆ ತಿಳಿಸಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ಜಗವೆಲ್ಲ ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿಸೋ ಬೊಂಬೆಗಳಯ್ಯ. ನಾವೆಲ್ಲರೂ ನೀ ಆಡಿಸೋ ಬೊಂಬೆಗಳಯ್ಯ. ಜಗವೆಲ್ಲ ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿಸೋ ಬೊಂಬೆಗಳಯ್ಯ. ಲೋಕದ ಜನರ ನೀ ಕಾಯುತ್ತಲಿರುವೆ, ಭುವನ ಬ್ರಹ್ಮಾಂಡವನ್ನೇ ಕೂಗುತ್ತಲಿರುವೆ. ಲೋಕದ ಜನರ ನೀ ಕಾಯುತ್ತಲಿರುವೆ, ಭುವನ ಬ್ರಹ್ಮಾಂಡವನ್ನೇ ತೂಗುತ್ತಲಿರುವೆ. ಸೃಷ್ಟಿ ಸ್ಥಿತಿ ಲಯ ನಿನ್ನ ಎಂದೇ, ಸೃಷ್ಟಿ ಸ್ಥಿತಿ ಲಯ ನಿನ್ನ ಆಣತಿಯಂತೆ. ಹೇಗೆ ಆಡಿ ಹೊಗಳಲಯ್ಯ ನಿನ್ನಯ ಚರಿತೆ, ಹೇಗೆ ಹಾಡಿ ಹೊಗಳಲಯ್ಯ ನಿನ್ನಯ ಚರಿತೆ. ಜಗವೆಲ್ಲ ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿಸೋ ಬೊಂಬೆಗಳಯ್ಯ. ನಾವೆಲ್ಲರೂ ನೀನಾಡಿಸೋ ಬೊಂಬೆಗಳಯ್ಯ. ನಾರಾಯಣ ನಾರಾಯಣ. ಶಂಖಚಕ್ರವೋ ನಿನ್ನ ಕೈಯಲ್ಲಿ, ಶಂಖಚಕ್ರವೋ ನಿನ್ನ ಕೈಯಲ್ಲಿ. ಕೌಸ್ತುಭಹಾರ ನಿನ್ನ ಕೊರಳಲಿ, ಶಂಖಚಕ್ರವೋ ನಿನ್ನ ಕೈಯಲ್ಲಿ. ಕೌಸ್ತುಭಹಾರ ನಿನ್ನ ಕೊರಳಲಿ. ಶ್ರೀ ಮಹಾಲಕ್ಷ್ಮಿ ನಿನ್ನ ವಕ್ತ ತಳದಲ್ಲಿ, ಶ್ರೀ ಮಹಾಲಕ್ಷ್ಮಿ ನಿನ್ನ ವಕ್ತ ತಳದಲ್ಲಿ. ಶೇಷಶಾಹಿ ಆದ ನೀನು ಸಾಗರದಲ್ಲಿ, ಶೇಷಶಾಹಿ ಆದ ನೀನು ಸಾಗರದಲ್ಲಿ. ಜಗವೆಲ್ಲ ನಾಟಕ